ಏನ್ ಮಾಡ್ತಿದೀಯ ನೀನು? ಯಾರಿಲ್ಲದ ಮನೆಯಲ್ಲಿ ಸಮಯ ಸಾಧಿಸಿ ಒಂದು ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ಬರ್ತಾ ಇದೆಯಲ್ಲ, ನಾಚಿಕೆ ಆಗದಿಲ್ವೇ ನಿನ್ನ ಹೇಸಿ ಜನ್ಮಕ್ಕೆ? ಸವಿತಾ, ನಾಚಿಕೆ, ಮಾನ ಮರ್ಯಾದೆ ಈ ಶಿವಕಾಂತ ಗೌಡನಿಗೆ ಗೊತ್ತೇ ಇಲ್ಲ. ನನ್ನನ್ನು ಎದರು ಹಾಕಿಕೊಂಡವರನ್ನು ಸುಮ್ಮನೆ ಬಿಡುವುದೂ ಇಲ್ಲ. ಸವಿತಾ, ಅಂದು ನಿನ್ನ ಅಣ್ಣ ಆಡಿದ ಮಾತುಗಳು ನನ್ನ ಎದೆಯಲ್ಲಿ ಅಚ್ಚಳಿಯದೆ ನಿಚ್ಚಳವಾಗಿ ಹಚ್ಚುತ್ತಿವೆ. ಆ ಅಚ್ಚು ಸ್ವಚ್ಛವಾಗಬೇಕಾದರೆ ನಾನು ಹಚ್ಚಲೇಬೇಕು. ಈ ನಿನ್ನ ಯೌವನಕ್ಕೆ ಕಿತ್ತು. ಏ ಗೌಡ, ನಮ್ಮ ಅಣ್ಣನ ಮೇಲೆ ಸೇಡಿದ್ರೆ ಹೋಗಿ ನಮ್ಮ ಅಣ್ಣನ ಮೇಲೆ ಸೇಡಿ ತೀರಿಸ್ಕೊಳ್ಳೋ. ಹೇಳಿ, ಒಂದು ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ಬಂದಿದೆಯಲ್ಲ, ನೀನೆಂತ ಮೂರ್ಖನೋ ಕೇಳಿ. ಅದೇ ನನ್ನ ಮೋಡಿ. ಸವಿತಾ, ನಿನ್ನ ಮೇಲೆ ತೀರಿಸಿಕೊಳ್ಳುವೆ ನನ್ನ ಸೇಡಿನ ಕಿಡಿ. ಆಗ ನಿನ್ನಣ್ಣನಿಗೆ ಹಿಡಿಯುವುದು ಹುಚ್ಚು. ಅಯ್ಯೋ ಪಾಪಿ, ನನ್ನ ಮೇಲೆ ಬಲಾತ್ಕಾರ ಮಾಡಲು ಬರ್ತಿದ್ಯಾ? ಸ್ವಚ್ಛಿನ ಹೆಣ್ಣೆ, ಇದುವರೆಗೂ ನಿನ್ನನ್ನು ಮಾತನಾಡಲು ಬಿಟ್ಟಿದ್ದೇ ದೊಡ್ಡ ತಪ್ಪು. ಈಗ ನಾ ಮಾಡುವೆ. ಬೇಡ, ಹುಂಡಿಗೆಯಲಿ ನಿನ್ನ ಮಾತ್ರ ಇಲಿಯನೆದೆಗೋ. ಉಂಟಾನವೇ ಉಂಟಾನವೇ ನಾನಿನ್ನೊಂದಿಡ ಮಾತೆ. ಕರೆ ಹುಟ್ಟಿ ಉರಿಯುವ ಹುಲ್ಕಿ ಬಡೆದು ಈ ಜಗದ ಸಿಡಿದು ಬಿಡಲಿ. ಏನಾಗದ ನನ್ನ ಹೃದಯ ಬಗೆದು ಅದರೊಳಗೆ ನಿನ್ನ ಮುಚ್ಚಿ ಹೋರಾಡುವೆ. ನಿನ್ನ ಕನ್ನ ಒಂದು ಹುರಿಯು ಭೂಮಿ ನೋಡದೆ ಉಂಟಾನವೇ ಉಂಟಾನವೇ ನಾನಿನ್ನೊಂದಿಡ ಮಾತೆ. ಕಂಡವಿದೆಕೋ ಸವಿದೆಕೋ ಹುಂಡಿಗೆಯಲಿ ನಿನ್ನ ಮಾತ್ರ ಇಲಿಯನೆದೆಗೋ. ಉಂಟಾನವೇ ಉಂಟಾನವೇ ನಾನಿನ್ನೊಂದಿಡ ಮಾತೆ. ರವಿರಾಜ್, ಅಂದು ನನ್ನ ಮನೆಗೆ ಬಂದು ನನಗೆ ಬಾಯಿಗೆ ಬಂದಂತೆ ಬಗಳಿದೀಯ. ಹಾದರಕ್ಕೆ ಹುಟ್ಟಿದ ಸೂಳೆಯ ಮಗನೇ, ಇಂದು ಈ ಶಿವಕಾಂತ ಗೌಡ ನಿನ್ನ ಮುದ್ದಿನ ಅರಗಿಣಿ, ನಿನ್ನ ಮುದ್ದಿನ ಸಾಕಿದ ತಂಗಿ ಸವಿತೆ
ಕವಿತೆಯ ಶೀಲ ಈ ಶಿವಕಾಂತ ಗೌಡ ಛತ್ರವಾಗಿ ಮಾಡಿಬಿಟ್ಟ. ರವಿರಾಜ್, ಇಂದಿನಿಂದ ನೀನಾಗುವೆ ಬೀದಿ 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 ಬೀದಿಯಲ್ಲಿ ಇರುವ ಭಿಕಾರಿಯಾಗಿ. ಇಂದು ತೀರಿತು ನನ್ನ ಛಲ. ಅಯ್ಯೋ ವಿಧಿ, ಕೊನೆಗೂ ನನ್ನ ಬಾಳಿನಲ್ಲಿ ಆಟ ಆಡಿಬಿಟ್ಟೆಯ. ನಾನು ಯಾರಿಗೆ ಅನ್ಯಾಯ ಮಾಡಿದೆನಂತ ನನ್ನ ಜೀವವನ್ನೇ ಸರ್ವನಾಶ ಮಾಡಿದಲ್ಲ ಭಗವಂತ. ನನ್ನ ಬಾಳನ್ನೇ ಹಾಳು ಮಾಡಿದೆನಲ್ಲ ಅಣ್ಣ. ಆ ಗೌಡ ಮಾಡಿದ ಈ ನಿನ್ನ ತಂಗಿಗೆ ಈ ನನಗೆ ಹೃದಯ ಗಾಯವಾಗಿದವರಿಂದ ನನ್ನನ್ನ ನಾನೇ ಬಲಿ ಮಾಡ್ಕೊತಾ ಇದ್ದೀನಿ ಅಣ್ಣ. ನೋಡಿದೀಯ ನಿನ್ನ ತಂಗಿಯ ಬಾಳು ಯಾವ ರೀತಿ ಆಯಿತು ಅಂತ. ಕೆಟ್ಟು ಹೋಗಿರುವ ಈ ನನ್ನ ಮುಖವನ್ನು ನಮ್ಮ ಅಣ್ಣನಿಗೆ ನಾನು ಹೇಗೆ ತೋರಿಸಲಿ? ಇಲ್ಲ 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 ಸೀಲೆಗಿಡಿಸ್ಕೊಂಡಿರುವ ವಿಷಯ ನಮ್ಮ ಅಣ್ಣನಿಗೆ ಏನಾದ್ರೆ ಗೊತ್ತಾದ್ರೆ ಖಂಡಿತ ಅವರ ಬದುಕಲ್ಲ. ನಮ್ಮಣ್ಣಂದಿರು ಧರ್ಮವಂತರು, ನ್ಯಾಯವಂತರು, ನ್ಯಾಯಕ್ಕಾಗಿ ಬದುಕುವಂತ ನಿಷ್ಠಾವಂತರು. ಈ ಮನೆತನದ ಗೌರವಕ್ಕಾಗಿ, ತಮ್ಮ ಘನತೆಗಾಗಿ, ತಮ್ಮ ಪ್ರಾಣವನ್ನೇ ಮುಡುಪಾಗಿ ಇಟ್ಟುಕೊಂಡಿರುವರು ಆ ನನ್ನ ಅಣ್ಣಂದಿರು. ತಂಗಿ ಕೆಟ್ಟವಳು ಅಂತ ಗೊತ್ತಾದ್ರೆ ಖಂಡಿತ ಅವರು ಬದುಕಲ್ಲ, ಖಂಡಿತ ಅವರು ಬದುಕಲ್ಲ, ಖಂಡಿತ ಅವರು ಅವರು ಈ ಮಯೂರಲ್ಲಿ ಮರ್ಯಾದೆಯಿಂದ ಬದುಕಬೇಕಂದ್ರೆ ನಾನು ಸಾಯ್ಬೇಕು, ನಾನು ಸಾಯ್ಬೇಕು ಅಂದಾಗ ಅವರು 6 ಜನಗಳಿಂದ ಚುಚ್ಚು ಮಾತುಗಳನ್ನಾಡದೆ ನೆಮ್ಮದಿಯಿಂದ ಬದುಕ್ತಾರೆ. ನಾನು ಸಾಯ್ಬೇಕು, ನಾನು ಸಾಯ್ಬೇಕು. ತಂಗಿಯ ತಪ್ಪನ್ನು ಕ್ಷಮಿಸಿಬಿಡೋಣ, ಕ್ಷಮಿಸಿಬಿಡು. ನಿಮಗೆ ಹೇಳಲಾರ್ದೆ ದೊಡ್ಡ ತಪ್ಪು ಮಾಡಿಬಿಟ್ಟೆ ನಾನು. ಈ ವಿಷಯ ಏನಾದ್ರೂ ನಮ್ಮ ಅಣ್ಣನಿಗೆ ಗೊತ್ತಾದ್ರೆ ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ವಾ? ಪ್ರಚಂಡ ಹುಲಿಗಳು ನಮ್ಮ ಅಣ್ಣಂದಿರು. ತಂಗಿ
ಅದು ನೀನೆ ಅಂತ ಗೊತ್ತಾದ್ರೆ ನಿನ್ನ ಕೊಂದು ಹಾಕ್ತಾರೆ, ಅಮ್ಮ. ತಂಗಿ ಸವಿತಾ, ಹೊಲಕ್ಕೆ ಹೋಗಿ ಸುಸ್ತಾಗಿ ಬಂದಿರುವ ಈ ನಿನ್ನ ಅಣ್ಣನಿಗೆ ಸ್ವಲ್ಪ ಮಜ್ಜಿಗೆ ತೆಗೆದುಕೊಂಡು ಬಾರಮ್ಮ. ತಂಗಿ, ಬೇಗ ಬಾರಮ್ಮ. ಯಾಕಮ್ಮ ಇಲ್ಲಿ ಮಲಗಿದ್ದೀಯಾ? ತಂಗಿ ಸವಿತಾ, ಮೇಲೆ ಕೇಳಮ್ಮ. ಇದೇನು ಬಾಯಲ್ಲಿ ರಕ್ತ? ಏನಾಗಿದೆ ಅಮ್ಮ? ತಂಗಿ, ಏನಾಗಿದೆ? ತಂಗಿ ಸವಿತಾ, ತಂಗಿ, ತಂಗಿ. ಸವಿತಾ, ತಂಗಿ ಸವಿತಾ, ಹೊಲಕ್ಕೆ ಹೋಗಿ ಮನೆಗೆ ಬರುವಷ್ಟರಲ್ಲಿ ಎಂತ ದುರ್ಘಟನೆಗೆ ಬಲೆಯಾದೆಯಮ್ಮ. ತಂಗಿ, ನನ್ನ ತಮ್ಮ ನಿನ್ನ ಅಣ್ಣ ಮಿಲಿಟರಿಯಿಂದ ಬಂದು ನನ್ನ ತಂಗಿ ಎಲ್ಲಿ ಎಂದು ಕೇಳಿದರೆ ಏನೆಂದು ಹೇಳಲಮ್ಮ. ಸವಿತಾ, ನನ್ನಮ್ಮ, ಈ ನಿನ್ನ ಪುಟ್ಟ ಬಾಯಿಯಿಂದ ಒಂದೇ ಒಂದು ಸಲ ಅಣ್ಣ ಎಂದು ಕೂಗಮ್ಮ. ಹೇ ದೇವಾ ಸಿದ್ದರಾಮೇಶ, ನಾನೇನು ತಪ್ಪು ಮಾಡಿದೆನೆಂದು ನನ್ನ ತಂಗಿಗೆ ಇಂಥ ಸ್ಥಿತಿ ತಂದೊಡ್ಡಿದೆ. ಓ ನನ್ನ ಸಮಾಜದ ಅಕ್ಕ ತಂಗಿಯರೇ, ನನ್ನ ತಂಗಿಗಾದ ಗತಿ ನಿಮಗಾರಿಗೂ ಬರಬಾರದು. ತಂಗಿ, ನಿನ್ನನ್ನು ಬಿಟ್ಟು ಬದುಕುವ ಶಕ್ತಿ ನನ್ನಲ್ಲಿಲ್ಲಮ್ಮ. ಸವಿತಾ, ನನ್ನಮ್ಮ, ಹೇಳು ತಂಗಿ. ತಂಗಿ ಸವಿತಾ, ಓಹೋ, ನಿದ್ದೆ ಮಾಡ್ತಾ ಇದ್ದೀಯಾ? ಮಾಡು ತಂಗಿ, ನಿದ್ದೆ ಮಾಡು. ನನ್ನ ತಂಗಿ ನಿದ್ದೆ ಮಾಡ್ತಾ ಇದ್ದಾಳೆ. ನನ್ನ ತಂಗಿ ನಿದ್ದೆ ಮಾಡ್ತಾ ಇದ್ದಾಳೆ.
ಜನಮರಿ ಜನಮರಿ ಕಚುಮರಿ ಕಾಪುಮರಿ ನಿಧಿರಮ್ಮನ ತೋಳವಿ ಸೇರಿತು ಆತನ ಸಮ್ಮನ ಊರಲ್ಲಿ ಆಡಿತು ನಾ ಹಾಡು ಲಾಲಿಯ ಲಾಲಿಯ ಜನಮರಿ ಜನಮರಿ ಕಾಪುಮರಿ ಕಾಚುಮರಿ ನಿಧಿರಮ್ಮನ ತೋಳವಿ ಸೇರಿತು ಆತನ ಸಮ್ಮನ ಊರಲ್ಲಿ ಆಡಿತು ನಾ ಹಾಡು ಲಾಲಿಯ ಲಾಲಿಯ ಜನಮರಿ ಜನಮರಿ ಅಮ್ಮ ಇದ್ದಿದ್ರೆ ನಾವು ಹೀಗೆ ಇರ್ತಿದ್ವ ಅಪ್ಪ ಇದ್ದಿದ್ರೆ ನಾವು ಚಿಂತೆ ಮಾಡ್ತಿದ್ವ ಅಮ್ಮನು ಅಪ್ಪನು ಇಲ್ಲದ ಶಿವ ನನ್ನ ನಿನ್ನನು ಕಂಡರೆ ಕರಗುವ ಓದಿಕೋ ಬರೆದಿಕೋ ಓದಿಕೋ ಬರೆದಿಕೋ ಲೋಕವ ತಿಳಿದಿಕೋ ನಾ ಹಾಡುವೆ ಲಾಲಿಯ ಲಾಲಿಯ ಜನಮರಿ ಜನಮರಿ ಕಾಪುಮರಿ ಕಾಚುಮರಿ ನಿಧಿರಮ್ಮನ ತೋಳಲು ಸೇರಿದು ಆಪರ ಸಮ್ಮನ ಊರಲ್ಲಿ ಆಡಿತು ನಾ ಹಾಡುವೆ ಲಾಲಿಯ ಲಾಲಿಯ ರವಿರಾಜ್, ಸವಿತಾಳಿಗೆ ಏನಾಗಿದೆಯೋ ಯಾರಿಗೆ ಯಾರಿಗೂ ಏನೂ ಆಗಿಲ್ಲ. ನನ್ನ ತಂಗಿ ನಿದ್ದೆ ಮಾಡ್ತಾ ಇದ್ದಾಳೆ. ನಾನು ಮಗನ ಗೌಡ, ಯಾಕಣ್ಣ ಸವಿತಾಗೆ ಏನಾಗಿದೆ? ಆತ್ಮಹತ್ಯೆ ಮಾಡಿಕೊಳ್ಳ ಗೌಡ ಮಾಡಿದೆ. ಯಾಕೆ ಹೇಳ್ತಾ ಇದ್ದೀರಾ? ಏನಾಗಿದೆ? ಸತ್ತ ಶವಕ್ಕೆ ಲಾಲಿ ಹಾಕುತ್ತೇವೆ. ಯಾರು ಸತ್ತು ಹೋಗಿದ್ದಾಳೆ? ನನ್ನ ತಂಗಿ ನಿದ್ದೆ ಮಾಡ್ತಾ ಇದ್ದಾಳೆ. ಸತ್ಯವಾಗಿಯೂ ಸವಿತಾ ಸತ್ತು ಹೋಗಿದ್ದಾಳೆ. ಸರಿಯೋ, ನೀನು ಸತ್ತಿದ್ದೀಯ. ನನ್ನ ತಂಗಿಗೆ ಇನ್ನೊಂದು ಸಲ ಏನಾದರೂ ಅಂದರೆ ಕೊಚ್ಚಿ ಬಿಡುತ್ತೇನೆ ಮಗನೇ. ನಾನು ನಿನ್ನ ಗೆಳೆಯ ಶಶಾಂಕ್. ಯಾವನು ತಂಗಿ, ನೀನೇನು ತಲೆ ಕೆಡಿಸಿಕೊಳ್ಳಬೇಡ. ಇವನು ಹಲಕ ನನ್ನ ಮಗ, ಲೋಪರ ಲೋಪರ ನನ್ನ ಮಗ. ತಂಗಿ, ನೀನಿಲ್ಲೇ ನಿದ್ದೆ ಮಾಡ್ತಾ ಇರು. ನಾನು ಹೋಗಿ ನಿನಗೆ ತಿನ್ನದಕ್ಕೆ ಹಣ್ಣು ತೆಗೆದುಕೊಂಡು ಬರ್ತೀನಿ. ಜ್ಯೋತಿ,
ಇದೇ ಸರಿಯಾದ ಸಮಯ. ಅವನು ಬರೋದೊಳಗೆ ಸವಿತಾಳ ಅಂತ್ಯಕ್ರಿಯೆ ನಡೆಯಬೇಕು. ಅಣ್ಣ, ಸವಿತಾಳ ಮುಖ ನೋಡ್ತಾ ಇದ್ರೆ ನನಗೆ ದುಃಖ ಉಕ್ಕಿ ಉಕ್ಕಿ ಬರ್ತಾ ಇದೆ ಅಣ್ಣ. ಏನು ಮಾಡುವುದಪ್ಪ, ಇದು ಆ ವಿಧಿ ಬೀಸಿದ ಜಾಗ. ಆ ವಿಧಿಯಾಟವನ್ನು ಬಲ್ಲವರು ಯಾರಮ್ಮ ಈ ಜಗದಲ್ಲಿ? ರವಿರಾಜ್ ಹುಚ್ಚನಾಗಿ ತಿರುಗುತ್ತಿದ್ದಾನೆ. ಅಂದಾಗ ಸವಿತಾಳ ಸಮಾಧಿ ಮಾಡುವರು ಯಾರು? ಹೇಗಾದರೂ ಮಾಡಿ ದುಃಖವನ್ನು ಮನದಲ್ಲಿ ನುಂಗಿ ಮುಂದಿನ ಕಾರ್ಯ ಮಾಡೋಣ. ಹಾಗಾದ್ರೆ ಬಾರಣ, ಸವಿತಾಳನ್ನ ಬೇಗ ಹೊತ್ಕೊಂಡು ಬರುವ. ಶಶಾಂಕ್, ಬಾರಡಿಗೆ. ಏನಾಗಿದೆ ನನ್ನ ತಿಳಿಗೆ? ಯಾಕೆ ಶಶಾಂಕ್, ಏನಾಯ್ತು? ಬೇಗ ಹೇಳು ಶಶಾಂಕ್. ಆತ್ಮಹತ್ಯೆ ಮಾಡಿಕೊಂಡಿದ್ದರಪ್ಪ. ಏನು ಹೇಳ್ತೀರಿ? ಹೌದು, ಸತ್ಯವಾಗಿ ಹೇಳುತ್ತಿರುವೆ. ಸವಿತಾ ಸತ್ತು ಸವಿತಾ ಸವಿತಾ ಆತ್ಮಹತ್ಯೆ ಯಾಕೆ ಮಾಡಿಕೊಂಡಿಯಪ್ಪ? ಇಲ್ಲ, ನನ್ನ ತಂಗಿ ಆತ್ಮಹತ್ಯೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಸವಿತಾ, ಹೇಳಪ್ಪ, ನಾನು ನಿನ್ನ ಬಿಲ್ಡಿಂಗ್ ಬಂದಿರುವುದು ಹೇಳುತ್ತೇನೆ. ಸತ್ತು ಹೋಗಿದ್ದಾಳೆ ಕಡೋ ಈ ನಿನ್ನ ತಂಗಿ. ನಮ್ಮೆಲ್ಲರನ್ನು ಅಗಲಿ ಹೋಗಿರುವ ಸವಿತಾ ಎತ್ತು ಬರುವಳೆ. ಸವಿತಾ, ಎದ್ದೇಳಪ್ಪ. ಯುದ್ಧದಲ್ಲಿ ಗೆದ್ದು ಬಂದ ಈ ನಿನ್ನ ನನಗೆ ಆರತಿ ಬೆಳಗಿರಪ್ಪ. ಒಂದೇ ಒಂದು ಸಲ ನೋಡು ತಂಗಿ ನಿನ್ನ ಅಣ್ಣನ ಮುಖ. ಕಾಶ್ಮೀರದಿಂದ ನಿನಗೆ ಇಷ್ಟವಾದ ಸೀರೆ ಹೂವು ತಂದಿರುವ ಸೀರೆ ಹೂವನ್ನು ಒಂದು ಸಲ ನಿನ್ನ ನಗುಮುಖ ತೋರಮ್ಮ. ಆತ್ಮಹತ್ಯೆ ಮಾಡಿಕೊಂಡು ಕೊನೆ ಉಸಿರನ್ನು ಇಲ್ಲ, ನನ್ನ ತಂಗಿ ಆತ್ಮಹತ್ಯೆ ಮಾಡಿಕೊಳ್ಳಲು ಸಾಧ್ಯವೇ? ಏನಾಗಿದೆ ನನ್ನ ತಂಗಿ? ಆ ಗೌಡ ಸವಿತಾಳ ಶೀಲ ಹಾಳು ಮಾಡಿಬಿಟ್ಟರಪ್ಪ. ನಿಲ್ಲೂರಂತೆ, ಇದೇನು ನೀನು ಮಾಡುತ್ತಿರುವ ಕೆಲಸ? ನಿನ್ನ ತಂಗಿಯನ್ನು ನಡು ಬೀದಿಯಲ್ಲಿ ಹಾಕಿ ಹೊರಟು ಬಿಟ್ಟಿಯಲ್ಲ. ನನ್ನನ್ನು ಕ್ಷಮಿಸಿಬಿಡು. ಈ ಊರಿಗೆ ಬರುತ್ತದೆ ನಿನ್ನ ಹೆಣ ನೋಡುವ. ನಿನಗಾಗಿ ನಿನ್ನ ಜೀವ
ನಿನ್ನ ಮುಖ ನೋಡಲು ದುಃಖ. ಆದರೆ ನೀನು ಇಲ್ಲಿ ತಂಗಿ. ಸಮಾಧಾನ ಮಾಡಿಕೊರಣಜಿ, ಸಮಾಧಾನ. ನೀನೆಷ್ಟೇ ಹತ್ತರೂ ಸತ್ತ ಹೋದ ಈ ನಿನ್ನ ತಂಗಿ ಎದ್ದು ಬರು. ನಿನ್ನಣ್ಣ ಹುಚ್ಚನಾಗಿ ತಿರುಗುತ್ತಿದ್ದ. ಹೀಗಾದರೆ ಹೇಳು ಶಶಾಂಕ್, ಇದೇನು ನೀನು ಹೇಳ್ತಿರೋ ಮಾತು? ಹೌದು ರಣಿ. ಈ ನಿನ್ನ ತಂಗಿಯ ಸ್ಥಿತಿಯನ್ನು ಕಂಡು ರವಿರಾಜ್ ಪ್ರಜ್ಞೆಯನ್ನು ಕಳೆದುಕೊಂಡು ಹುಚ್ಚನಾಗಿದ್ದ. ಅಯ್ಯೋ ದೇವ, ಇದೆಂಥ ಸಂದಿಗ್ಧ ಪರಿಸ್ಥಿತಿ ತಂದು ಅಡ್ಡಿದ ತಾಯಿ. ಭಾರತಾಂಬೆ, ನಾನೇನು ತಪ್ಪು ಮಾಡಿದೆ ನಿನಗೆ? ನಿನಗಾಗಿ ಹಗಲಿರಲು ಜೀವದ ಹಂಗು ತೊರೆದು ಹೋರಾಡಿದೆ. ಆದರೆ ನೀನು ಎಲ್ಲಿ ಮಾಡಿರುವುದೇನಮ್ಮ? ನನ್ನ ತಂಗಿಯನ್ನೇ ಇದು ನ್ಯಾಯವೇನಮ್ಮ? ಈ ತಂದಿರುವ ಸೀರೆಯಲ್ಲ, ಈ ನಿನ್ನ ಹೆಣಕ್ಕೆ ನನ್ನಾಸೆ ಮಲ್ಲಿಗೆ ನೀ ಬಾಡದಿರು, ನಮ್ಮೂರ ಜ್ಯೋತಿ ನೀ ಆರದಿರು. ಬಂಗಾರದಂಥ ಬೊಂಬೆಯು ಇಲೇಳು ಜನ್ಮವು ನೀ ನನ್ನ ತಂಗಿಯು. ಉಸಿರಲ್ಲಿ ತುಂಬಿದ ಕರುಳಿನ ಬಂದಿಯು ಹೋಗಿ ಪಾತಂಗಿ. ನನ್ನಾಸೆ ಮಲ್ಲಿಗೆ ನೀ ಬಾಡದಿರು, ನಮ್ಮೂರ ಜ್ಯೋತಿ ನೀ ಆರದಿರು. ನನ್ನಾಸೆ ಮಲ್ಲಿಗೆ ನೀ ಬಾಡದಿರು, ನಮ್ಮೂರ ಜ್ಯೋತಿ ನೀ ಆರದಿರು. ಬಂಗಾರದಂಥ ಬೊಂಬೆಯು ಏಳೇಳು ಜನ್ಮವು ನೀ ನನ್ನ ತಂಗಿಯು. ಉಸಿರಲ್ಲಿ ತುಂಬಿದ ಕರುಳಿನ ಬಂದಿಯು ಹೋಗಿ ಬಾ ಜ್ಯೋತಿ, ಹೋಗಿ ಬಾ ಜ್ಯೋತಿ. ನನ್ನಾಸೆ ಮಲ್ಲಿಗೆ ನೀ ಬಾಡದಿರು, ನಮ್ಮೂರ ಜ್ಯೋತಿ ನೀ ಬಾರದಿರು. ಬಂಗಾರದಂಥ ಬೊಂಬೆಯು ಏಳೇಳು ಜನ್ಮವು ನೀ ನನ್ನ ತಂಗಿಯು. ಉಸಿರಲ್ಲಿ ತುಂಬಿದ ಕರುಳಿನ ಬಂದಿಯು ಹೋಗಿ ಬಾರೆ ತಂಗಿ, ಹೋಗಿ ಬಾರೆ, ಹೋಗಿ ಬಾರೆ. ಸಮಾಧಾನ ಮಾಡಿಕೊಳ್ಳು. ನೀನೇ ಈ ರೀತಿ ಹತ್ತರ ಹೇಳಿ ಸಮಾಧಾನ ಹೇಗೆ ಸಮಾಧಾನ ಮಾಡಿಕೊಳ್ಳಲಿ? ನನ್ನ ಮುದ್ದು ತಂಗಿಯ ಆ ಗೌಡನ ಮುಂದೆ ಚಂಡಾಡಲು ಹಾತುರಿತ್ತದೆ ನನ್ನ ಮನ. ದುಡುಕಬೇಡ ರಣಜಿ, ದುಡುಕಬೇಡ. ದುಡುಕಿ ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಟ್ಟರೆ ಈ ನಿನ್ನ ತಂಗಿ ಹೆಣ ಬೀದಿ ಪಾಲಾಗುತ್ತದೆ.
ಮೊದಲು ಸವಿತಾಳ ಶವ ಸಂಸ್ಕಾರಕ್ಕೆ ಯಾರಿಗೆ ಯಾರಿಲ್ಲ ಎರವಿನ ಸಂಸಾರ, ಯಾರಿಗೆ ಯಾರಿಲ್ಲ ಎರವಿನ ಸಂಸಾರ. ಹೌದು ರಂಜಿತ್, ಅಣ್ಣ ಹೇಳ್ತಿರೋದು ನಿಜ ಇದೆ. ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ. ಸವಿತಾಳ ಶವ ಸಂಸ್ಕಾರ ಮಾಡೋಣ ಬನ್ನಿ. ಯಾರಿಗೆ ಯಾರಿಲ್ಲ ಎರವಿನ ಸಂಸಾರ,